ಮೂರುವರೆ ವರ್ಷದಲ್ಲಿ ಮಾಡದೇ ಇದ್ದವರು ಯಾತಕ್ಕೆ ಇವನ್ನೆಲ್ಲ ಈಗ ತೆಗೆದಿದ್ದಾರೆ? 5 ವರ್ಷ ಹಿಂದೆ ಸರ್ಕಾರ ಇರಲಿಲ್ವೇ? 5 ವರ್ಷ ಸರ್ಕಾರ ಇರಲಿಲ್ವೇ ಬಿಜೆಪಿದು? ಅವತ್ತ್ಯಾಕೆ ವಿಷಯಗಳಿರಲಿಲ್ಲ? 5 ವರ್ಷದಲ್ಲಿ ಇದ್ದ ಮಾಡ್ಬೋದಾಗಿತ್ತು. ಈಗ 3.5 ವರ್ಷ ಅವರೇ ರಾಜ್ಯಭಾರ ಮಾಡಿದ್ದಾರೆ, ಮಾಡ್ಬೋದಾಗಿತ್ತು. ಈಗ ಯಾತಕ್ಕೆ ಈ ವಿಷಯಗಳು ರೈಸ್ ಮಾಡ್ತಿದ್ದಾರೆ? ಮನೆ ಮನೆ ಜನ ರಾಜ್ಯದಿಂದ ಇವ್ರನ್ನ ಖಾಲಿ ಮಾಡಿಸ್ತಕ್ಕಂಥ ಸಂದರ್ಭದಲ್ಲಿ ಈ ವಿಷಯ ಇಟ್ಕೊಂಡು ಮತ ಪಡೀಲಿಕ್ಕಾಯ್ತದ? ಜನರ ಬದುಕು ಕಟ್ತೆ ಲೂಟಿ ಮಾಡಿ ಆ ಪಾಪದಣದಿಂದ ಕಟ್ತಾರ ಇವರು? ಚರ್ಚೆ ಮಾಡೋಣ, ಬನ್ನಿ. ಏನು ಏನು ಪ್ರಬಲ? ನೀವು ಪ್ರಬಲವಾಗಿದ್ದೀರಿ ಅಲ್ಲಿ ರಾಮನಗರ. ಏನೂ ನಡೆಯಲ್ಲ ರಾಮನಗರದಲ್ಲಿ. ಬಿ ಜೆ ಪಿಯವರು ಏನು ಕುತಂತ್ರ ಮಾಡಿದ್ರು, ಅಲ್ಲಿಯ ಜನತೆ ನಮ್ಮ ಮತ್ತು ರಾಮನಗರ ಕ್ಷೇತ್ರದಲ್ಲಿ ಇರ್ತಕ್ಕಂಥದ್ದು ತಾಯಿ ಮಕ್ಕಳ ಸಂಬಂಧ. ತಾಯಿ ಮಕ್ಕಳ ಸಂಬಂಧದಲ್ಲಿ ಇವರೇನು ಬಂದು ಉಳಿ ಇಂಡಕ್ಕಾಗಲ್ಲ. ಯಾವುದಕ್ಕೆ? ಈಗ ನಾನೇ ನಿಂತು ಕಟ್ಸೋಣ, ಕಟ್ಸಕ್ಕೆ ಬರ್ತಾರ ಬಂದು ಆಮೇಲೆ ಕೈ ಜೋಡಿಸ್ಲಿ. ಅವರಿದ್ದರೆ ಅಧಿಕಾರದಲ್ಲಿ ಅವ್ರು ಅಧಿಕಾರ ಕಳ್ಕೊಂಡು ಮನೆಗೆ ಹೋಗಾರೆ. ಅವರು ಕಟ್ಟಬೇಕು ಅಂತ ನಾನೇ ಕಟ್ತೀನಿ, ಅವ್ರನ್ನ ಕರ್ಕೊಂಬಂದು ಕಟ್ಟಬೇಕಾ? ಏನೋ ನನಗೂ ದೇವ್ರ ಭಗವಂತ ಇನ್ನೂ ಶಕ್ತಿ ಕೊಟ್ಟವನೆ, ಏನು ಬೇಕು ಮಾಡೋಣ, ಬನ್ನಿ. ಅದಕ್ಕೆ ಹೇಳಿದ್ದು ಅವ್ರನ್ನ ಕರೆದು ಇಲ್ಲಿ ಕಟ್ಟೋ ಅವಶ್ಯಕತೆ ಇಲ್ಲ. ಇಲ್ಲೇ ಹಲವಾರು ಮಠಾಧೀಶರುಗಳಿದ್ದಾರೆ, ಎಲ್ಲ ಮಠಾಧೀಶರ ಸಮ್ಮುಖದಲ್ಲೇ ಕಟ್ಸೋಣಂತೆ.